हाय फ्रेंड्स, वेलकम टू माय चैनल। इवत्तिन रेसिपी चपाती नूडल्स हेग माडोदु अंत नोडोण। इदु ब्रेकफास्ट गू चेन्नागिरुत्ते, हागे इवनिंग स्नैक्स टाइम अल्ली तिन्नक्के कूड चेन्नागिरुत्ते। मक्कळिगंतू तुंबाने इष्ट आगुत्ते। चपाती माडिदाग, चपाती उळिदिद्दाग ई तर माडबहुदु, इल्ल फ्रेश आगि चपाती माड्कोंडु कूड ई तर ओंदसलि ट्रई माडि तुंबाने चेन्नागिरुत्ते। बन्नि हेग माडोदु अंत नोडोण। इल्ली 1 कप क्यारेट्न तुरिदिकोंडिदीनि, इल्ली 1 कप ईरुळ्ळि उद्दुद्द कट् माड्कोंडिदीनि, ಹಾಗೆ ಇಲ್ಲಿ ಕ್ಯಾಬೇಜ್ ಕೂಡ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, 1 ಕಪ್ ತಗೊಂಡಿದ್ದೀನಿ। ಇಲ್ಲಿ 1 ಟೊಮೆಟೊ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಕ್ಯಾಪ್ಸಿಕಂ ಕೂಡ ತಗೊಂಡಿದ್ದೀನಿ। ಎಲ್ಲಾ ವೆಜಿಟೇಬಲ್ಸ್ ನಾನು ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ। ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರ್ಬೇವಿನ ಸೊಪ್ಪು ಸ್ವಲ್ಪ, ಹಸಿಮೆಣಸಿನಕಾಯಿ ಒಂದೆರಡು, ಹಾಗೆ 1/2 ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, 1/2 ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆ, 1/2 ಟೇಬಲ್ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್। ಇಲ್ಲಿ ಸೋಯಾ ಸಾಸ್ 1 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ, ಹಾಗೆ ವಿನಿಗರ್ ಕೂಡ 1 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ। ಇಲ್ಲೊಂದು 3 ಚಪಾತಿನ ತಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು। ಈಗ ಫಸ್ಟ್ ಚಪಾತಿನ ಕಟ್ ಮಾಡ್ಕೊಳ್ಳೋಣ। ಚಪಾತಿನ ಈ ತರ ರೋಲ್ ಮಾಡ್ಕೊಬೇಕು, ರೋಲ್ ಮಾಡ್ಕೊಂಡು ಈ ತರ ರೌಂಡ್ ರೌಂಡ್ ಕಟ್ ಮಾಡ್ಕೊಬೇಕು। ಆಗ ನಮಗೆ ನೂಡಲ್ಸ್ ತರ ಶೇಪ್ ಸಿಗುತ್ತೆ ಉದ್ದುದಕ್ಕೆ। ಈ ತರ ಕಟ್ ಮಾಡೋದ್ರಿಂದ ಮಕ್ಕಳು ತುಂಬಾನೇ ಇಷ್ಟ ಆಗುತ್ತೆ, ನೂಡಲ್ಸ್ ತರನೇ ಫೀಲ್ ಆಗುತ್ತೆ ತಿನ್ನೋದಿಕ್ಕೆ, ಹಾಗೆ ನೋಡೋಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ। ಇದೆ ತರ ನಾನು ಎಲ್ಲಾ ಚಪಾತಿನ ಕೂಡ ಕಟ್ ಮಾಡ್ಕೊಂತಾ ಇದೀನಿ। ಈ ರೆಸಿಪಿ ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ, ಹಾಗೆ ತಿನ್ನಕ್ಕೂ ಕೂಡ ಡಿಫರೆಂಟ್ ಟೇಸ್ಟ್ ಅಲ್ಲಿ ಇರುತ್ತೆ, ಒಂದ್ಸಲಿ ಟ್ರೈ ಮಾಡಿ। ಈಗ ಎಲ್ಲಾ ಕೂಡ ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ ಹಾಕೊಂತಾ ಇದೀನಿ। ಈಗ ಸ್ಟೌ ಹಚ್ಚಿ ಒಂದು ಪ್ಯಾನ್ ಇಕ್ಕೊಂಡಿದ್ದೀನಿ, ಪ್ಯಾನ್ ಗೆ 1 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕೊಂತಾ ಇದೀನಿ। ಆಯಿಲ್ ಸ್ವಲ್ಪ ಚೆನ್ನಾಗಿ ಕಾದ ಮೇಲೆ ಬೇರೆ ಇಂಗ್ರೆಡಿಯೆಂಟ್ಸ್ ಎಲ್ಲ ಹಾಕೊಳ್ಳೋಣ। ಫಸ್ಟ್ ಗೆ ಇಲ್ಲಿ ನಾನು ಈರುಳ್ಳಿ ಹಾಕೊಂತಾ ಇದೀನಿ, ಇದರ ಜೊತೆಗೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಕ್ಯಾಪ್ಸಿಕಂ, ಕ್ಯಾಬೇಜ್, ಹಾಗೆ ಕ್ಯಾರೆಟ್ ತುರಿ ಎಲ್ಲ ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ। ಇದು ಬಂದು ಹೈ ಫ್ಲೇಮ್ ಅಲ್ಲೇ ಫ್ರೈ ಮಾಡ್ಕೊಬೇಕು, ಆಗ್ಲೇ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ। ನಾವು ಚೆನ್ನಾಗಿ ಕ್ಲೋಸ್ ಮಾಡಿ ಎಲ್ಲ ಕುಕ್ ಮಾಡಿದ್ರೆ ತುಂಬಾ ಮೆತ್ತ ಮೆತ್ತಗೆ ಆಗಿಬಿಡುತ್ತೆ, ತಿನ್ನಕ್ಕೆ ಕೂಡ ಚೆನ್ನಾಗಿರೋದಿಲ್ಲ। ಅದರಿಂದ ಹೈ ಫ್ಲೇಮ್ ಅಲ್ಲೇ ಇಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆಗೋದಿಕ್ಕೆ ಸಾಲ್ಟ್ ಹಾಕೊಳ್ಳೋಣ, ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು। ಸ್ವಲ್ಪ ಎಲ್ಲ ಚೆನ್ನಾಗಿ ಕುಕ್ ಆದಮೇಲೆ ಬೇರೆ ಇಂಗ್ರೆಡಿಯೆಂಟ್ಸ್ ಹಾಕೊಳ್ಳೋಣ, ಚಿಲ್ಲಿ ಪೌಡರ್, ಅರಿಶಿನ ಪುಡಿ, ಹಾಗೆ ಗರಂ ಮಸಾಲೆ, ಪೆಪ್ಪರ್ ಪೌಡರ್ ಎಲ್ಲ ಕೂಡ ಹಾಕೊಳ್ಳೋಣ। ಇದರ ಜೊತೆಗೆ ಈಗ ಸೋಯಾ ಸಾಸ್, ವಿನಿಗರ್ ಎರಡು ಕೂಡ ಆಡ್ ಮಾಡ್ಕೊಂತಾ ಇದೀನಿ। ನಿಮಗೆ ಇಷ್ಟ ಆದ್ರೆ ಚಿಲ್ಲಿ ಸಾಸ್ ಕೂಡ ಆಡ್ ಮಾಡ್ಕೊಬಹುದು, ಹಾಗೆ ಟೊಮೆಟೊ ಸಾಸ್ ಕೂಡ ಆಡ್ ಮಾಡ್ಕೊಬಹುದು, ಹಾಗ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ। ಈಗ ಇದೆಲ್ಲ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು। ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕಟ್ ಮಾಡ್ಕೊಂಡಿರುವಂತ ಚಪಾತಿ ಹಾಕೊಳ್ಳೋಣ। ಚಪಾತಿ ಉದ್ದುದಕ್ಕೆ ಕಟ್ ಮಾಡಬೇಕು ಅನ್ನೋದೇನಿಲ್ಲ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕೂಡ ಹಾಕೊಬಹುದು, ಬಟ್ ಉದ್ದುದಕ್ಕೆ ಕಟ್ ಮಾಡಿಕೊಂಡ್ರೆ ನೋಡೋಕ್ಕೂ ಕೂಡ ನೂಡಲ್ಸ್ ಥರ ಇರುತ್ತೆ, ಹಾಗೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ। ಸೊ ಅದರಿಂದ ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ। ಈಗ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲಿ ಒಂದು 2 ನಿಮಿಷ ಫ್ರೈ ಮಾಡಬೇಕು। ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ। ಈಗ ಚಪಾತಿ ನೂಡಲ್ಸ್ ರೆಡಿ ಆಗಿದೆ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ। ನೋಡಿದ್ರಲ್ಲ ಫ್ರೆಂಡ್ಸ್, ಚಪಾತಿ ನೂಡಲ್ಸ್ ಹೇಗೆ ಮಾಡೋದು ಅಂತ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ನೀವು ಟ್ರೈ ಮಾಡಲೇಬೇಕು। ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ। ನೆಕ್ಸ್ಟ್ ವಿಡಿಯೋಲಿ ಮೀಟ್ ಮಾಡ್ತೀನಿ ಫ್ರೆಂಡ್ಸ್, ಬಾಯ್।